ಶಾರದೆ ದೇವಿ ಸರಸ್ವತಿ ದಿವ್ಯಾ ಸುಮತಿ ದೇವಿ ಸರಸ್ವತಿ ವಿದ್ಯಾ ಸುಮತಿ ಮಂಗಳಮೂರ್ತಿ ಸಂಕೀರ್ತಿ ಮಂಗಳಮೂರ್ತಿ ಸಂಗೀತ ಸಾಹಿತ್ಯ ಕಲಾ ಪ್ರಮೋದಿ ದೇವಿ ಪುರೇ ಶಾರದೆ ವರದೆ ದೇವಿ ಪುರೇ ಶಾರದೆ ಬ್ರಹ್ಮಣ ರಾಣಿ ಮೋಹನ ವಾಣಿ ಬ್ರಹ್ಮದ ರಾಣಿ ಲೋಕದ ವಾಣಿ ವೀಣಾ ಪ್ರಾಣಿ ಬ್ರಹ್ಮಾಣಿ ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ ದೇವಿ ಪುರೇ ಶಾರದೆ ವರದೆ ದೇವಿ ಪುರೇ ಶಾರದೆ ವರದೆ ದೇವಿ ಪುರೇ ಶಾರದೆ. ಮಾಡಿದ ಶ್ರೀಮತಿ ರಾಜಶ್ರೀ ಕ್ಷತ್ರಿಯ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ವಚನ ಗಾಯನ ಶ್ರೀಮತಿ ಲತಾ ಕಕ್ಕಳಮೇಲಿ ಅವರಿಗೆ. ಮನಕರಗದವರಲ್ಲಿ ಪುಷ್ಪವನುಲ್ಲೆದಯ್ಯಾನಿ ತನುಕರಗದವರಲ್ಲಿ ಮಜ್ಜನವನುಲ್ಲೆದಯ್ಯಾನಿ. ಶರಣರ ಸಂದೇಶ 50ನೇ ಕಾರ್ಯಕ್ರಮ, ದತ್ತಿ ಉಪನ್ಯಾಸ ಮತ್ತು ಕೈಗೋಷ್ಠಿ ಕಾರ್ಯಕ್ರಮ, ಎಳ್ಳಿನ ರುಚಿಯ ಹಾಗೆ, ಬೆಲ್ಲದ ಸಿಹಿ ಹಾಗೆ, ಗಾಳಿಪಟದ ರಂಗಿನ ಹಾಗೆ ಸಂತೋಷದಿಂದ ತುಂಬಲಿ ನಮ್ಮ ನಿಮ್ಮ ಜೀವನ ಎಂದು ಹೇಳುತ್ತಾ ಎಲ್ಲರಿಗೂ ಶರಣಾರ್ಥಿಗಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶತಮಾನದಲ್ಲಿ 770 ಶಿವಶರಣೆಯರ ಅನುಭವ ಮಂಟಪಗಳಿರ್ತಕ್ಕಂಥ ಎಲ್ಲ ಶರಣು ಶರಣೆಯರಿಗೆ ಇಂದಿನ ಸಂಜೆಯ ಶರಣಾರ್ಥಿಗಳನ್ನ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ವಿಶೇಷವಾದಂತಹ ಕಾರ್ಯಕ್ರಮ ಈ ಶಾಂತೇಶ್ವರ ಪಾದಾನಂದಕ್ಕೆ ಬದಲಿಸುತ್ತಾ ಎಲ್ಲರಿಗೂ ಮೊದಲನೇದಾಗಿ ಸಂಕ್ರಮಣದ ಶುಭಾಶಯಗಳು. ಸಂಕ್ರಮಣದ ಶುಭಾಶಯ ಅಂದಾಗ ಇಲ್ಲಿ ಎಳ್ಳು ಬೆಲ್ಲು ಸಿಹಿ ಕಹಿ ಎರಡೂ ಇರ್ತಾವ. ಇಲ್ಲಿ ಭೋಗಿ ದಿನ ನಾವು ಈ ಕಾರ್ಯಕ್ರಮ ಮಾಡ್ತೀವಿ ಅನ್ನೋದು ಒಂದು ಸಂತೋಷ. ಇನ್ನೊಂದು ದತ್ತಿ ಅಂದರೆ ನಮ್ಮ ನಗಲಿದವರನ್ನು ಕುರಿತು ನೆನೆಸಿಕೊಳ್ಳುವುದು ದತ್ತಿ. ನನ್ನ ಕವನ ವಾಚನದ ಶೀರ್ಷಿಕೆ ಹೊಸ ವರುಷ. ಹೊಸ ವರುಷ 2026 ಸ್ವಾಗತಿಸುವ ಸಮಯವಿದು. ಹೊಸ ವರ್ಷ ಹೊಸತನಕ್ಕೆ ಮುನ್ನುಡಿ ಬರೆಯಲಿ. ಎಲ್ಲರ ಬದುಕಲ್ಲಿ ಅವರ ಕನಸಿನ ಬದಲಾವಣೆಗೆ ಈ ವರ್ಷ ಸಾಕ್ಷಿಯಾಗಲಿ ಅನ್ನುವ ಹಾರೈಕೆ ಎಲ್ಲರದ್ದು. ಹೊಸ ವರ್ಷವೆಂದರೆ ಅದು ಬರೀ ಒಂದು ಹೊಸ ಕ್ಯಾಲೆಂಡರಿನ ಬದಲಾವಣೆ ಅಲ್ಲ, ನಮ್ಮ ಬದುಕಿನ ಹೊಸ ನಿಯಮ ತೆಗೆದುಕೊಳ್ಳುವ ಒಂದು ಸಮಯ. ಪಶ್ಚಿಮದಿ ಸೂರ್ಯ ಮುಳುಗುವಂತೆ ನಮ್ಮ ನೋವುಗಳೆಲ್ಲ ಮರೆಯಾಗಲಿ. ಹೊಸ ವರುಷದ ಸೂರ್ಯೋದಯದಂತೆ ಹೊಸ ವರುಷದ ಭರವಸೆಗಳ ಬೆಳಕು ಚೆಲ್ಲಲಿ. ನಾನು ಬರೆದಿದ್ದು ಉತ್ತರಾಯಣದ ಪುಣ್ಯಕಾಲವಿದು ಸೂರ್ಯದೇವನ ಪಥಸಂಚಲನದ ಸಂಭ್ರಮವಿದು ನಂದಿಕೋಲಲ್ಲಿ ನಿಂತಿರುವ ಸಿದ್ದರಾಮನು ಸಿದ್ಧಿಸುವನು ಭಕ್ತ ಮಹಾಶಯರ ಮಹದಾಶಯಗಳನ್ನು. ರೈತನ ಸುಗ್ಗಿಯ ಕಾಲವಿದು ಬಿತ್ತಿದ ಬೆಳೆಯ ಫಲವ ಪಡೆಯುವ ಹಿಕ್ಕಿದ ಸಡಗರವಿದು. ಹಳೆಯ ವರ್ಷದ ಸ್ನೇಹ ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತಾ, ಕಹಿ ನೆನಪುಗಳನ್ನು ಮರೆಯುತ್ತಾ, ಹೊಸ ಸ್ನೇಹ ಸಂಬಂಧಗಳನ್ನು ಆಧರಿಸುತ್ತಾ ಸಿಹಿ ಕನಸುಗಳನ್ನು ನನಸು ಮಾಡುತ್ತಾ ಹೊಸ ವರ್ಷಕ್ಕೆ ಕಾಲಿಡೋಣ. ಪ್ರೀತಿ ಎಂಬ ಸಿಹಿಯನ್ನು ಹಂಚಿ ದ್ವೇಷ ಎಂಬ ಕಹಿಯನ್ನು ಅಳಿಸೋಣ. ನಗುತ್ತಾ ಎಲ್ಲರ ಜೊತೆ ಸುಂದರ ಬದುಕು ಕಟ್ಟಿಕೊಳ್ಳೋಣ. ಈ ಶುಭ ವರ್ಷವು ಎಲ್ಲರ ಬಾಳಲ್ಲಿ ತರಲಿ ಸಕಲ ಐಶ್ವರ್ಯಗಳ ತೋರಣ. ಹೊಸ ವರುಷ ನೆನಪಿಸುತ್ತಿದೆ ವರುಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿರುವ ಜವಾಬ್ದಾರಿ. ಹಳೆಯ ವರುಷ ಕಲಿಸುತ್ತಿದೆ ಜೀವನದ ಪಾಠ ಬಹಳ ಸಾರಿ. ನನ್ನ ಶೀರ್ಷಿಕೆ ಹೊಸ ವರ್ಷ. ಸ್ವಲ್ಪವಾದರೂ ನಗಿ ಹೊಸ ವರ್ಷದ ಮೊದಲು, ಎಲ್ಲ ಕೆಟ್ಟ ಘಟನೆ ನೋವುಗಳನ್ನು ಮರೆತು ಬಿಡಿ ಹೊಸ ವರ್ಷದ ಮೊದಲು.
ಯಾರಿಗೊತ್ತು ಯಾರ್ಯಾರ ಮನಸ್ಸು ನೋಯಿಸಿದ್ದಾರೆ, ಎಲ್ಲರನ್ನು ಕ್ಷಮಿಸಿ ಬಿಡಿ ಹೊಸ ವರ್ಷದ ಮೊದಲು. ಯಾರಿಗೊತ್ತು ಈ ಸಲ ಅವಕಾಶ ಸಿಗಬಹುದು, ಸಿಗದೇ ಇರಬಹುದು. ಆದ್ದರಿಂದ ಮನಸ್ಸನ್ನು ಸ್ವಚ್ಛಗೊಳಿಸಿ ಹೊಸ ವರ್ಷದ ಮೊದಲು. ಏಕೆಂದರೆ ಈ ಸಂದೇಶಗಳು ನಮಗಿಂತ ಮೊದಲು ನಿಮಗೆ ಕಳಿಸದಿರಲಿ. ಆದ್ದರಿಂದ ಸಂತೋಷ ಪಡಬೇಕಿದೆ ಹೊಸ ವರ್ಷದ ಮೊದಲು. ಸಿಕ್ಕಿದ್ದನ್ನು ಪಡೆದು ತೃಪ್ತಿಯಿಂದ ಬಾಳು, ಸಿಗದಿರುವುದನ್ನು ಮರೆತು ಸಂತೋಷದಿಂದ ಬಾಳು. ಏಕೆಂದರೆ ಇಂದು ಸಿಕ್ಕಿರುವುದು ನಾಳೆ ಕೈ ಜಾರಬಹುದು, ಇಂದು ಸಿಗದಿರುವುದು ನಾಳೆ ಕೈ ಸೇರಬಹುದು. ಸಿಕ್ಕಿದ ಉತ್ತರವಿಲ್ಲದ ಪ್ರಶ್ನೆಗಳು, ಅರ್ಥವಿಲ್ಲದ ನೋವುಗಳು, ನಿದ್ದೆಯಿಲ್ಲದ ರಾತ್ರಿಗಳು, ನೆಮ್ಮದಿ ಇಲ್ಲದ ಹಗಲುಗಳು, ಮರೆತು ಹೋದ ಮನಸ್ಸುಗಳು, ಮರೆಯಾದೆ ಬರುವ ಕಣ್ಣ ನೀರುಗಳು, ಕಳೆದು ಹೋದ ನೆನ್ನೆಗಳು, ಕಾಣದೆ ಬರುವ ನಾಳೆಗಳು, ಆದರೂ ಸದ್ದಿಲ್ಲದೆ ಸಾಗುತ್ತಿದೆ ಜೀವನದ ಹೆಜ್ಜೆಗಳು ಎಂದು ಹೇಳಿ. ಹಬ್ಬ ಹಬ್ಬ ಬಂತು ಸಂಕ್ರಾಂತಿ ಹಬ್ಬ, ಹಬ್ಬ ಹಬ್ಬ ಮಕರ ಸಂಕ್ರಾಂತಿ ಹಬ್ಬ. ಇದು ಸಂಕ್ರಾಂತಿ ಹಬ್ಬ, ಎಳ್ಳು ಬೆಲ್ಲದ ಹಬ್ಬ, ಕಹಿ ಎಲ್ಲವ ಅಳಿಸಿ ಸಿಹಿ ತುಂಬುವ ಹಬ್ಬ. ಇದು ವರ್ಷದ ಮೊದಲನೇ ಹಬ್ಬ, ಹಬ್ಬ ಹಬ್ಬ ಬಂತು ಸಂಕ್ರಾಂತಿ ಹಬ್ಬ, ಹಬ್ಬ ಹಬ್ಬ ಮಕರ ಸಂಕ್ರಾಂತಿ ಹಬ್ಬ. ಎಳ್ಳು ಬೆಲ್ಲವ ತಿಂದು ಒಳ್ಳೆ ಮಾತುಗಳಾಡಿ, ಎಲ್ಲ ದುಃಖವ ಮರೆತು ಸುಖ ನಿಮ್ಮದಾಗಿಸಿ ಎಂದು ಹೇಳಲು ಬಂತು ಈ ಹಬ್ಬ, ಹಬ್ಬ ಹಬ್ಬ ಬಂತು ಸಂಕ್ರಾಂತಿ ಹಬ್ಬ, ಹಬ್ಬ ಹಬ್ಬ ಮಕರ ಸಂಕ್ರಾಂತಿ ಹಬ್ಬ. ಚಳಿಗಾಲವ ಹೊಡೆದೊಡಿಸಿ ಹಗಲಿನ ಕಾಲ ಹೆಚ್ಚಿಸಿ, ಸುರತನ ಪಥ ಬದಲಿಸಿ, ಉತ್ತರಾಯಣಕ್ಕೆ ಕಾಲಿಡುವ ಹಬ್ಬ, ಹಬ್ಬ ಹಬ್ಬ ಬಂತು ಸಂಕ್ರಾಂತಿ ಹಬ್ಬ, ಹಬ್ಬ ಹಬ್ಬ ಮಕರ ಸಂಕ್ರಾಂತಿ ಹಬ್ಬ. ಮನುಷ್ಯನಿಗಷ್ಟಲ್ಲದೆ ಪ್ರಾಣಿ ಪಕ್ಷಿಗಳಿಗೂ ಹೊಸ ಬದಲಾವಣೆ ಸಂಕ್ರಾಂತಿ ತಂದಿದೆ. ಎಲ್ಲೆಲ್ಲೂ ಹರುಷ ತುಂಬುವ ಹಬ್ಬ, ಹಬ್ಬ ಹಬ್ಬ ಬಂತು ಸಂಕ್ರಾಂತಿ ಹಬ್ಬ, ಹಬ್ಬ ಹಬ್ಬ ಮಕರ ಸಂಕ್ರಾಂತಿ ಹಬ್ಬ. ಸುಗ್ಗಿಯ ಸೊಬಗಿನ ಕಾಲ. ನೇಸರನು ತನ್ನ ಪಥವನ್ನು ಬದಲಿಸುವ ಕಾಲ, ರೈತರಿಗಿದು ಸುಗ್ಗಿಯ ಸೊಬಗಿನ ಕಾಲ. ಮಾಗಿಯ ಚಳಿಯನ್ನ ತನ್ನ ಕಿರಣಗಳಿಂದ ಸುತ್ತಿಟ್ಟು ಎಲ್ಲರಿಗೂ ಬೆಚ್ಚನೆಯ ಒಬ್ಬಟ್ಟನ್ನ ಉಣಬಡಿಸುವ ಕಾಲ. ಮಾಗಿಯ ಚಳಿಯನ್ನ ತನ್ನ ಕಿರಣಗಳಿಂದ ಸುತ್ತಿಟ್ಟು ಎಲ್ಲರಿಗೂ ಬೆಚ್ಚನೆಯ ಒಬ್ಬಟ್ಟನ್ನ ಉಣಬಡಿಸುವ ಕಾಲ. ವರ್ಷದ ಮೊದಲ ಹಬ್ಬ ನಮ್ಮಿ ಸಂಕ್ರಾಂತಿ, ಪಸರಿಸಲಿ ಎಲ್ಲೆಲ್ಲಿ ಆ ಸೂರ್ಯನ ಕಾಂತಿ. ಪ್ರಕೃತಿಗಿದು ಬದಲಾವಣೆಯ ಪರ್ವ, ನಮ್ಮ ಬದುಕಿಗಿದು ಆರಂಭದ ಪರ್ವ. ಪ್ರಕೃತಿಗಿದು ಬದಲಾವಣೆಯ ಪರ್ವ, ನಮ್ಮ ಬದುಕಿಗಿದು ಆರಂಭದ ಪರ್ವ. ಸಾಗಲಿ ನಮ್ಮಿ ಜೀವನ ಗರ್ವದಿಂದ, ಮುನ್ನುಗ್ಗೋಣ ಸರ್ವ ಪ್ರಯತ್ನದಿಂದ. ಸಾಗಲಿ ನಮ್ಮಿ ಜೀವನ ಗರ್ವದಿಂದ, ಮುನ್ನುಗ್ಗೋಣ ಸರ್ವ ಪ್ರಯತ್ನದಿಂದ. ಮಕ್ಕಳೆಲ್ಲರೂ ಸಡಗರದಿಂದ ಮೈಮರೆತಿರುವರು, ಬಾನೆತ್ತರದ ಪತಂಗವನ್ನು ಕಣ್ತುಂಬಿಕೊಳ್ಳಲು. ಮಕ್ಕಳೆಲ್ಲರೂ ಸಡಗರದಿಂದ ಮೈಮರೆತಿರುವರು, ಬಾನೆತ್ತರದ ಪತಂಗವನ್ನು ಕಣ್ತುಂಬಿಕೊಳ್ಳಲು. ನಾವೆಲ್ಲರೂ ನಮ್ಮ ಮೈಮನ ಗಂಟಿದ ಕರಿಯನ್ನು ಈ ಪವಿತ್ರ ದಿನದಂದು ತೊರೆಯೋಣ. ನಾವೆಲ್ಲರೂ ನಮ್ಮ ಮೈಮನ ಗಂಟಿದ ಕರಿಯನ್ನು ಈ ಪವಿತ್ರ ದಿನದಂದು ತೊರೆಯೋಣ. ಅರ್ಥಹೀನರ ಮಧ್ಯೆ ಇದ್ದು ಅರ್ಥಹೀನನಾಗುವ ಬದಲು ಸಜ್ಜನರ ಜೊತೆ ಬೆರೆತು ಸರ್ವರಿಗೂ ಮದ್ದಾಗಿರೋಣ. ಅರ್ಥಹೀನರ ಮಧ್ಯೆ ಇದ್ದು ಅರ್ಥಹೀನನಾಗುವ ಬದಲು ಸಜ್ಜನರ ಜೊತೆ ಬೆರೆತು ಎಲ್ಲರಿಗೂ ಮದ್ದಾಗಿರೋಣ. ಬನ್ನಿ, ಎಳ್ಳು ಬೆಲ್ಲದ ಸವಿಯನ್ನ ಮೆಲ್ಲುತ್ತಾ ಬದುಕಿನ ಏಳು ಬೀಳಿನ ರುಚಿಯನ್ನ ಅನುಭವಿಸೋಣ. ಎಳ್ಳು ಬೆಲ್ಲದ ಸವಿಯನ್ನ ಮೆಲ್ಲುತ್ತಾ ಬದುಕಿನ ಏಳು ಬೀಳಿನ ರುಚಿಯನ್ನ ಅನುಭವಿಸೋಣ. ವರ್ಷದ ಮೊದಲ ಹಬ್ಬ ನಮ್ಮಿ ಸಂಕ್ರಾಂತಿ, ಪಸರಿಸಲಿ ಎಲ್ಲೆಲ್ಲಿ ಆ ಸೂರ್ಯನ ಕಾಂತಿ. ಧನ್ಯವಾದಗಳು. ಕನ್ನಡಾಂಬೆ ತಾಯಿಯೇ ನಿನಗೆ ನಮೋ ನಮೋ. ಕನ್ನಡಾಂಬೆ ತಾಯಿಯೇ ನಿನಗೆ ನಮೋ ನಮೋ. ಅಕ್ಷರಗಳ ಅವ್ವ ನೀನು, ಅಕ್ಷರಗಳ ಅವ್ವ ನೀನು.
ಜಗದ ಅಂಗಳದಲ್ಲಿ ಜನಿಸಿದ ಕ್ಷಣದಿಂದ ತುಟಿಯಲ್ಲಿ ಅರಳಿದ ಮೊದಲ ನುಡಿ ನೀನು. ತಾಯಿಯ ಲಾಲಿಯಲ್ಲಿ ಕಲಿತ ಸ್ನೇಹದ ಮೊದಲ ಸ್ಪಂದನ ನೀನು. ಕಲ್ಲು ಶಿಲ್ಪದ ಸಾಲಿನಲ್ಲಿ ಮೂಕವಾಗಿ ನಿಂತು ಕಾಲದ ಕತೆ ಹೇಳುವ ಶಕ್ತಿ ನೀನು. ಬಾದಾಮಿ ಐಹೊಳೆ ಹಂಪೆಯ ಗೋಡೆಗಳಲ್ಲಿ ಅಮರವಾಗಿ ಉಸಿರಾಡುವ ಇತಿಹಾಸ ನೀನು. ವಚನಕಾರರ ವಾಣಿಯಾಗಿ ಸಮತೆಯ ದಾರಿಯನ್ನು ತೋರಿಸಿದವಳು ನೀನು. ಬಸವಣ್ಣನ ಬಂಡಾಯದ ಹೃದಯದಲ್ಲಿ ಮಾನವತೆಯ ಧ್ವನಿಯಾದವಳು ನೀನು. ಪಂಪನ ಪದಗಳಲ್ಲಿ ಪಾವನವಾಗಿ, ರನ್ನನ ಶಬ್ದಗಳಲ್ಲಿ ಗಂಭೀರವಾಗಿ, ಕುಮಾರವ್ಯಾಸನ ಕಾವ್ಯದೊಳಗೆ ಭಕ್ತಿಯ ಸಾಗರವಾಗಿ ಹರಿದವಳು ನೀನು. ಮಲೆನಾಡಿನ ಮಂಚಿನ ಮಡಿಲಲ್ಲಿ ಮಳೆಯ ಲಯಕ್ಕೆ ತಾಳ ಹಾಕಿ ಕರಾವಳಿಯ ಅಲೆಗಳೊಡನೆ ಸಾಗರದ ನಾದವಾದೆ ನೀನು. ಕಾಲಚಕ್ರವು ತಿರುಗಿದರೂ ಕುಂದದೆ ತಂತ್ರಜ್ಞಾನ ಯುಗದ ಬೆರಳ ತುದಿಯಲ್ಲಿ ಹೊಸ ಅಕ್ಷರ ಹೊಸ ಅರ್ಥ ಪಡೆದು ಭವಿಷ್ಯದ ಬೆಳಕಾಗಿರುವೆ ನೀನು. ಕನ್ನಡಾಂಬೆ, ನೀನೇ ನನ್ನ ಗುರುತು, ನೀನೇ ನಮ್ಮ ಗರ್ವ, ನಮ್ಮ ಶಕ್ತಿ. ನಿನ್ನ ನುಡಿಯ ಸೇವೆಯಲ್ಲೇ ನಮ್ಮ ಬದುಕಿನ ಪೂರ್ಣತೆ, ನಮ್ಮ ಮುಕ್ತಿ. ಎಂದು ಹೇಳಿ ನನ್ನ ಕವನ ವಾಚನವನ್ನು ಮುಗಿಸಿದ್ದೇನೆ.